ಅಲ್ಲಿ ಗಂಗಾವತಿಯಲ್ಲಿ ಜನಾರ್ದನ ರೆಡ್ಡಿ ಗೃಹಪ್ರವೇಶ ಆಯಿತು ಇನ್ನು ರಾಜಕೀಯದ ಮರುಪ್ರವೇಶ ಯಾವ ರೀತಿ ಆಗುತ್ತೆ ಅನ್ನುವ ಕುತೂಹಲಕ್ಕೆ ಎಡೆ ಮಾಡ್ಕೊಟ್ಟಿದೆ ಅವರ ಈ ಗೃಹಪ್ರವೇಶ ರೆಡ್ಡಿ ರಾಜಕಾರಣ ಎಂಟ್ರಿಗೆ ಮುನ್ನುಡಿ ಆಯ್ತಾ ಗೃಹಪ್ರವೇಶ ರಾಜಕಾರಣಕ್ಕೂ ರೀಎಂಟ್ರಿ ಕೊಡ್ತಾರಾ ಗಣಿಧಣಿ ಈ ಬಗ್ಗೆ ಬಹಳ ಬಹಳ ಕುತೂಹಲ ಗರಿಗೆದರಿದೆ ಇವತ್ತು ದೆಹಲಿಯಲ್ಲಿ ಹೊಸ ಪಕ್ಷ ಘೋಷಣೆ ಮಾಡೋ ಸಾಧ್ಯತೆ ಇದೆ ಉತ್ತರ ಕರ್ನಾಟಕದಲ್ಲಿ 30 ಕಡೆ ಅಭ್ಯರ್ಥಿಗಳು ಜನಾರ್ದನ ರೆಡ್ಡಿ ಅವರ ಸಾರಥ್ಯದಲ್ಲಿ ಸ್ಪರ್ಧಿಸಲಿದ್ದಾರೆ ಅನ್ನೋ ಮಾಹಿತಿ ಇದೆ ಆದರೆ ಯಾವ ಪಕ್ಷ ಏನು ಕತೆ ಪಕ್ಷೇತರರಾಗಿ ನಿಲ್ತಾರ ಅನ್ನೋದಕ್ಕೆ ಇನ್ನೂ ಕೂಡ ಗೊಂದಲಕ್ಕೆ ತೆರೆ ಎಳೆಯೋಕೆ ಸಾಧ್ಯ ಆಗಿಲ್ಲ ರಾಜ್ಯ ಬಿಜೆಪಿ ಪಾಳೆಯದಲ್ಲಿ ತಳಮಳ ಅಂತ ಶುರುವಾಗಿದೆ ಅದು ಮಾತ್ರ ಖಚಿತ ಎಸ್ ರಾಜಕಾರಣಕ್ಕೂ ರೀಎಂಟ್ರಿ ಕೊಡುವ ನಿಟ್ಟಿನಲ್ಲಿ ಭರ್ಜರಿ ಸೆಕೆಂಡ್ ಇನ್ನಿಂಗ್ಸ್ ಆರಂಭಿಸಲಿರುವ ಜನಾರ್ದನ ರೆಡ್ಡಿ ಯಾವ ನಿರ್ಧಾರ ಇವರ ಮನೆಯಲ್ಲೇ ಸೋಪ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ ತಿಂಗಳಿಗೆ 1 ಲಕ್ಷ ಸಂಪಾದನೆ ಮಾಡ್ತಾರೆ ನೀವು ಸೋಪ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕಾ ಇವರಿಂದ ಕಲಿಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ ಅನ್ನ ತೆಗೆದುಕೊಳ್ಳುತ್ತಾರೆ ಅನ್ನೋದು ಸಸ್ಪೆನ್ಸ್ ಆಗಿದೆ ಆದರೆ ಈಗ ಒಂದಂತೂ ಸತ್ಯ ಭಾರತೀಯ ಜನತಾ ಪಕ್ಷದ ಪಾಲಿಗೆ ಜನಾರ್ದನ ರೆಡ್ಡಿ ಅವರು ಒಂದು ರೀತಿ ನುಂಗಲಾರದ ಬಿಸಿ ತುಪ್ಪವಾಗಿದ್ದಾರೆ ಯಾಕಂತ ಹೇಳಿದ್ರೆ ಗಣಿಧಣಿ ಜನಾರ್ದನ ರೆಡ್ಡಿ ಅವರ ರಾಜಕೀಯ ಪ್ರವೇಶ ಯಾವ ರೀತಿ ಸಂಚಲನ ಸೃಷ್ಟಿ ಮಾಡಿದೆ ಅನ್ನೋದಕ್ಕೆ ಶ್ರೀರಾಮುಲು ಅವರ ಹೇಳಿಕೆ ಆಗಿರಬಹುದು ಆರ್ ಅಶೋಕ್ ಅವರ ಹೇಳಿಕೆ ಆಗಿರಬಹುದು ಅಂದ್ರೆ ಭಾರತೀಯ ಜನತಾ ಪಕ್ಷದ ಮತ್ತು ಸಚಿವರ ಹೇಳಿಕೆಯನ್ನು ಗಮನಿಸಬಹುದು ತಾವು ಏ ಅವರು ಹೊಸ ಪಕ್ಷ ಕಟ್ಟೋದಿಲ್ಲ ರೀ ನಮ್ಮ ಜೊತೆಗೆ ಇರ್ತಾರೆ ಸ್ನೇಹವೇ ಬೇರೆ ಪಕ್ಷನೇ ಬೇರೆ ಅನ್ನೋ ಮಾತುಗಳು ಅಂದ್ರೆ ಒಂದು ರೀತಿ ಅವರಿಗೆ ಅನುಮಾನ ಇದ್ದಂತೆ ಕಾಣ್ತಾ ಇದೆ ಹೀಗಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಇವರು ಯಾವ ರೀತಿ ಸಂಚಲನ ಸೃಷ್ಟಿ ಮಾಡ್ತಾರೋ ಗೊತ್ತಿಲ್ಲ ಆದರೆ ಗಂಗಾವತಿಯಲ್ಲಂತೂ ಈಗ ಠಿಕಾಣಿ ಹೂಡಿದ್ದಾರೆ ಒಂದು ಹೊಸ ಮನೆ ಖರೀದಿ ಮಾಡಿದ್ದಾರೆ ಅದರ ಗೃಹ ಪ್ರವೇಶ ಕೂಡ ಒಂದು ಕಡೆ ನೋಡ್ತಾ ಇದ್ದೀರಿ ಹಾಲುಕ್ಸೋ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀರಿ ಇನ್ನು ಬಹಳಷ್ಟು ಭಾರತೀಯ ಜನತಾ ಪಕ್ಷದ ನಾಯಕರು ಇವರ ಜೊತೆ ಇನ್ನು ಸಂಪರ್ಕದಲ್ಲಿದ್ದಾರೆ ಈಗ ಸ್ಥಳೀಯ ಮುಖಂಡರು ಕೂಡ ತುಂಬ ಚೆನ್ನಾಗಿ ಸಾಥ್ ಕೊಡ್ತಾ ಇದ್ದಾರೆ ಜನಾರ್ದನ್ ರೆಡ್ಡಿ ಅವರಿಗೆ ಒಂದು ರೀತಿ ಅವರ ಮುಂದಿನ ಚಿಂತನೆಗಳಿಗೆ ಕನಸುಗಳಿಗೆ ಮಹತ್ವಾಕಾಂಕ್ಷೆಗೆ ಪೋಷಿಸುವಂತ ವಾತಾವರಣ ಇದೆ ಸದ್ಯದ ಮಟ್ಟಿಗೆ ಅವರ ದೃಷ್ಟಿಯಲ್ಲಿ ಆದರೆ ಏನಾಗುತ್ತೆ ಅನ್ನೋದು ಇನ್ನು ಕೂಡ ಕಾದ್ ನೋಡಬೇಕಾಗಿದೆ ಒಟ್ಟಿನಲ್ಲಿ ಮತದಾರ ಪ್ರಭು ಏನು ಮಾಡ್ತಾನೆ ಗೊತ್ತಿಲ್ಲ ಹೊಸ ಪಕ್ಷ ಸ್ಥಾಪನೆ ಮಾಡ್ತಾರ ಜನಾರ್ದನ್ ರೆಡ್ಡಿ ಅನ್ನುವ ಪ್ರಶ್ನೆ ಇನ್ನು ಕೂಡ ಪ್ರಶ್ನೆಯಾಗಿ ಉಳಿದಿದೆ ಇವರ ಮನೆಯಲ್ಲೇ ಸೋಪ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ ತಿಂಗಳಿಗೆ 1 ಲಕ್ಷ ಸಂಪಾದನೆ ಮಾಡ್ತಾರೆ ನೀವು ಸೋಪ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕಾ ಇವರಿಂದ ಕಲಿಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ